ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಅಜ್ಜ ಅಜ್ಜಿವರೆಗೂ ಕೆಮ್ಮು ನೆಗಡಿ ಮತ್ತು ಗಂಟ್ಲಲ್ಲಿ ಕಫ ಅನ್ನೋದು ಸಾಮಾನ್ಯವಾಗಿರುತ್ತೆ. ಅದಕ್ಕೋಸ್ಕರನೇ ನಾನಿಲ್ಲಿ ಮನೆ ಮದ್ದನ್ನು ತೋರಿಸ್ಕೊಡ್ತಾ ಇದ್ದೀನಿ. 1 ಇಂಚು ಶುಂಠಿ ಮತ್ತು ಕೃಷ್ಣ ತುಳಸಿ ಹಾಗೆ ಕಾಳು ಮೆಣಸನ್ನು ಇವು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಕುಟ್ಟಿ ಇದರಿಂದ ರಸನ ತೆಗಿಬೇಕು. ದಿನದಲ್ಲಿ ಒಂದು 3 ಸಲ ಈ ಥರ ಮಾಡಿಕೊಂಡು ಕುಡಿಯೋದ್ರಿಂದ ಕಫ ಎಲ್ಲ ಕರಗಿ ಗಂಟ್ಲಿಂದ ಈಚೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುಟ್ಟಬೇಕು. ಇದನ್ನು ನಾನು ಒಂದು ತಟ್ಟೆ ತೊಗೊಂಡಿದ್ದೀನಿ, ಚಿಕ್ಕ ತಟ್ಟೆ ತೊಗೊಂಡು ಇದರಿಂದ ಚೆನ್ನಾಗಿ ಹಿಂಡಿ ರಸ ತೆಗಿತಾ ಇದ್ದೀನಿ. ಇದಕ್ಕೆ ನಾನು 1 ಸ್ಪೂನು ಜೇನುತುಪ್ಪವನ್ನು ಸೇರಿಸ್ಕೊಳ್ತೀನಿ. ಹಾಗೆ ಒಂದು ಚಿಟಿಕೆ ಅರಿಶಿಣದ ಪುಡಿನ ಸೇರಿಸ್ಕೊಂಡು ಇವು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದಿನಕ್ಕೆ 2 ಸಲ ಕುಡಿದ್ರೆ ಗಂಟ್ಲಲ್ಲಿರೋ ಕಫ ಮತ್ತು ನೆಗಡಿ ಕೆಮ್ಮು ಯಾವುದೇ ಇರಲಿ 1 3 ದಿನಕ್ಕೆ ಗಂಟ್ಲು ಬಿಟ್ಟು ಆಚೆ ಹೋಗುತ್ತೆ.